श्री साईनाथ स्थवन मंजरी श्री गणेशाय नमः। हे सर्वाधार मयूरेश्वर सर्वसाक्षी गौरी कुमार, हे अचिंत्य लंबोदर पाहि मां श्री गणपते। श्री महागणपतिगे नमस्कारगळु। सकल जगक्केल्ल मयूरेश्वरनु आधारनु, एल्ला कार्यक्कू साक्षी श्री गौरिय पुत्रनु। हे अचिंत्य चिंतारहित लंबोदरने नम्मन्नु कायो गणपति। तू सकल गणांच आदिशा मणोनि मणति गणेश, तू सम्मत सर्वशास्त्रांश मंगल रूप बालचंद्र। नीनु ಎಲ್ಲಾ ದೇವತೆಗಳಲ್ಲಿ ಮೊದಲಿಗನು, ಆದ್ದರಿಂದ ನಿನಗೆ ಗಣೇಶ ಎನ್ನುತ್ತಾರೆ। ನೀನು ಎಲ್ಲಾ ಶಾಸ್ತ್ರಗಳಿಗೂ ಆಧಾರನು, ನೀನು ಮಂಗಲ ರೂಪನಾದ ಬಾಲಚಂದ್ರನು। ಹೇ ಶಾರದೇ ವಾಗ್ವಿಲಾಸಿನಿ, ತೂ ಶಬ್ದ ಸೃಷ್ಟಿಚಿ ಸ್ವಾಮಿನಿ, ತುಜೇ ಅಸ್ತಿತ್ವ ಮನೋನಿ ವ್ಯವಹಾರ ಚಾಲತಿ ಜಗದಂಬಾ। ಹೇ ಶಾರದಾ ಮಾತೆಯೇ, ನೀನು ನಮ್ಮ ವಾಕ್ಯ ಚಿತ್ತದ ಮೇಲೆ ಪ್ರಭುತ್ವ ಸಾಧಿಸಿದವಳು। ನೀನು ಶಬ್ದಗಳ ಸೃಷ್ಟಿಯ ಒಡತಿ, ನಿನ್ನ ಅಸ್ತಿತ್ವ ಇರುವುದರಿಂದ ಈ ಜಗದ ವ್ಯವಹಾರವು ನಡೆಯಲಿದೆ। ತೂ ಗ್ರಂಥಕಾರಾಚಿ ದೇವತಾ, ತೂ ಭೂಷಣ ದೇಶಾಚಿ ಸರ್ವತ, ತೂ ಹಿ ಅವಘ್ಯಾತ ಅಗಾಧ ಸತ್ತ, ನಮೋ ತುಜಸಿ ಜಗದಂಬೆ। ನೀನು ಗ್ರಂಥಕಾರರ ದೇವತೆ, ನೀನೇ ಈ ದೇಶಕ್ಕೆ ಭೂಷಣ, ನಿನ್ನಲ್ಲಿ ಜಗತ್ ಕಾರ್ಯಗಳ ಅಗಾಧ ಶಕ್ತಿ ಇದೆ, ಜಗದಂಬೆಯಾದ ನಿನಗೆ ನಮೋ ನಮಃ। ಹೇ ಪೂರ್ಣ ಬ್ರಹ್ಮ ಸಂತಪ್ರಿಯ, ಹೇ ಸಗುಣ ರೂಪ ಪಂಡರೀರಾಯ, ಕೃಪಾರ್ಣವ ಪರಮ ಸದಾಯ ಪಾಂಡುರಂಗ ಸದಾನಿದೆ। ಎಲ್ಲಾ ಸಂತರಿಗೆ ಪ್ರಿಯನಾದ ಪೂರ್ಣ ಬ್ರಹ್ಮನೇ, ಪಂಡರೀನಾಥನ ಪ್ರತಿರೂಪನೇ, ಕೃಷ್ಣಮೂರ್ತಿಯಾದ ದಯಾಸಾಗರನೇ, ಓ ಪಾಂಡುರಂಗ ನರಹರಿಯೇ। ತೂ ಅವಘ್ಯಾಚಾತ್ ಸೂತ್ರಧಾರ, ತೂ ಹಿ ವ್ಯಾಪ್ತಿ ಜಗಭರ, ಅವಧಿ ಶಾಸ್ತ್ರೇ ವಿಚಾರ ಕರೀತಿ ತುಜಯ ಸ್ವರೂಪಾಚ। ನೀನು ಈ ಮಾಯಾ ಜಗತ್ತಿನ ಮಾನವ ಪುತ್ತಳಿಯನ್ನಾಡಿಸುವ ಸೂತ್ರಧಾರಿ, ಈ ಸೃಷ್ಟಿಯಲ್ಲೆಲ್ಲ ನೀನು ತುಂಬಿಕೊಂಡಿರುವೆ, ಸರ್ವ ಶಾಸ್ತ್ರಗಳ ನಿನ್ನ ಸ್ವರೂಪದ ಸ್ಮರಣೆ ಮಾಡುತ್ತವೆ, ಆದ್ದರಿಂದ ವಿಜ್ಞಾನ ಹಾಗೂ ಪವಿತ್ರ ಪುಸ್ತಕಗಳ ಉದ್ಭವ ನಿನ್ನ ಅದ್ಭುತ ಸ್ವರೂಪದಿಂದ ಆಗುತ್ತದೆ। ಪುಸ್ತಕ ಜ್ಞಾನಿ ಜೇ ಜೇ ಕೋಣಿ, ತ್ಯಾಗತೂನ ಗವಸ್ಸಿ ಚಕ್ರಪಾಣಿ, ತ್ಯಾ ಅವಘ್ಯ ಮೂರ್ಖಾನಿ ಶಬ್ದವಾದ ಕರಾವ। ಯಾರು ಯಾರು ಪುಸ್ತಕಗಳಿಂದ ಜ್ಞಾನಿ ಆಗಿರುವರೋ ಅವರಿಗೆಲ್ಲ ನೀನು ದಕ್ಕುವುದಿಲ್ಲ, ಅವರಂತಹ ಮೂರ್ಖರು ಕೇವಲ ಬಾಯಿ ಮಾತಿನ ವಾದವನ್ನೇ ಮಾಡಬೇಕು। ತುಲಾ ಜಾಗತಿ ಏಕಸಂತ ಬಾಕೀಚೆ ಹೋತಿ ಕುಂಠಿತ, ತುಲಾ ಮಾಜಾ ದಂಡವತ ಆದರೆ ಹಾ ಅಷ್ಟಾಂಗಿ। ಕೇವಲ ಸಂತರಷ್ಟೇ ನಿನ್ನನ್ನು ಅರಿತಿದ್ದಾರೆ, ಇತರರಾದರೂ ನಿನ್ನನ್ನು ಅರಿತಿಲ್ಲ। ನಿನಗೆ ನನ್ನ ಗೌರವಯುತ ಸಾಷ್ಟಾಂಗ ಪ್ರಮಾಣಗಳು, ನಿನಗೆ ಆಧಾರದ ಸಾಷ್ಟಾಂಗ ಪ್ರಮಾಣಗಳು। ಹೇ ಪಂಚವಕ್ತ್ರ ಶಂಕರ, ಹೇ ನರರುಂಡ ಮಾಲಾದರ, ಹೇ ನೀಲಕಂಠ ದಿಗಂಬರ ಓಂಕಾರ ರೂಪ ಪಶುಪತೆ। ನೀನು ಐದು ಮುಖವನ್ನು ಹೊತ್ತು ಶಂಕರನು, ನರರುಂಡ ಮಾಲೆಯನ್ನು ಧರಿಸಿದವನು, ನೀನು ನೀಲಕಂಠ ದಿಗಂಬರನು, ನೀನು ಓಂಕಾರ ರೂಪಿಯಾದ ಪಶುಪತಿಯು। ತುಜೇ ನಾಮ ಜಾಚೆ ಓಟಿ ತ್ಯಾಚೆ ದೈನ ಜಾಯ ಉಟಾಉಟಿ ಐಸೇ ಆಯಿ ದುರ್ಗಟಿ ಮಹಿಮಾ ತುಜ್ಯ ನಾವಾಚಿ। ಯಾರ್ಯಾರು ನಿನ್ನ ನಾಮದ ಜಪ ಎಲ್ಲಾ ಸಮಯದಲ್ಲೂ ಮಾಡುತ್ತಾರೋ ಅವರ ಜೀವನದ ಧನ್ಯತೆಗಳೆಲ್ಲವೂ ದೂರವಾಗುತ್ತವೆ। ಓ ಜಟಾಧಾರಿಯಾದ ದುರ್ಜಟನೇ, ನಿನ್ನ ನಾಮದಲ್ಲಿ ಅಂತಹ ಶಕ್ತಿ ಇದೆ। ತುಜ್ಯ ಚರಣಂ ವಂದೋನ ಮೀ ಹೇ ಸ್ತೋತ್ರ ಕರೀತಿ ಲೇಖನ, ಯಾನ ಕರಾವೇ ಸಾಯಿಯ ಪೂರ್ಣ ತೂ ಸರ್ವದಾ ನೀಲಕಂಠ। ನಿನ್ನ ಚರಣಗಳಿಗೆ ವಂದಿಸುತ್ತಾ ನಾನು ಈ ಸ್ತೋತ್ರವನ್ನು ಪ್ರಾರಂಭಿಸುತ್ತಿದ್ದೇನೆ, ಹೇ ನೀಲಕಂಠನೇ ಇದನ್ನು ಪೂರ್ಣಗೊಳಿಸುವಂತೆ ಕರುಣಿಸು। ಅತ ಸುತ ವಿಂದೆ ಅತ್ರಿಸುತ ಇಂದಿರಾ ಕುಲ ದೈವತ ಶ್ರೀ ತುಕಾರಾಮಾದಿ ಸಕಲ ಸಂತ ದೇವಿ ಅವಧ್ಯ ಭಾವಿಕಾಂಸಿ। ಈಗ ಅತಿಸೂತ್ರನಿಗೆ ನಮಸ್ಕರಿಸುತ್ತೇನೆ, ಲಕ್ಷ್ಮಿಯ ಪತಿಯಾದ ವಿಷ್ಣುವಿಗೆ ಶಿರಬಾಗಿ ನಮಸ್ಕಾರಗಳು,
ತುಕಾರಾಮ ಮತ್ತು ಇತರ ಸಂತ ಶ್ರೇಷ್ಠರುಗಳಿರುತ್ತಾರೆ. ಅಂತೆಯೇ ಎಲ್ಲ ಭಕ್ತರಿಗೂ ಕೂಡ ನನ್ನ ಪ್ರಣಾಮಗಳು. ಜಯ ಜಯ ಜೀ ಸಾಯಿನಾಥ ಪತೀತ ಪಾವನ ಕೃಪಾವಂತ ತುಜ್ಯ ಪದೀಠೇವಿತೋ ಮಾತ ಆತ ಅಭಯ ಅಸೂದೆ. ಸಾಹಿನಾಥನಿಗೆ ಜೈ ಜೈಕಾರಗಳು. ಪತೀತರನ್ನು ಪಾವನಗೊಳಿಸುವ ಕರುಣಾನಿಧಿಯೇ, ನಾನು ನಿನ್ನ ಶಿರವನ್ನು ನಿನ್ನ ಅಡಿಯಲ್ಲಿಡುವೆನು. ಈಗ ನೀನು ನನಗೆ ಅಭಯದಾನವನ್ನು ನೀಡು. ತೂ ಪೂರ್ಣ ಬ್ರಹ್ಮ ಸೌಖ್ಯಧಾಮ ತೂಂಚಿ ವಿಷ್ಣು ನರೋತ್ತಮ ಅರ್ಧ ಗೀತಿ ಜಾಚಿಯುಮ ತೋ ಕಾಮರಿ ತೂಂಚಕಿ. ನೀನು ಸುಖಶಾಂತಿಯ ನೆಲೆಯಾಗಿರುವ ಪೂರ್ಣಬ್ರಹ್ಮ. ನೀನು ಶ್ರೇಷ್ಠರಲ್ಲಿ ಶ್ರೇಷ್ಠನಾದ ಮಹಾವಿಷ್ಣುವು. ಯಾರ ಪತ್ನಿ ಉಮೆಯೋ ಅಂತಹವನು ನೀನು. ಮದವನ್ನು ದಮನ ಮಾಡುವವನು ನೀನೇ. ತೂ ನರದೇಹದಾರಿ ಪರಮೇಶ್ವರ ತೂ ಜ್ಞಾನಬೀಜ ದಿನಾಕರ ತೂ ದಯೇಚ ಸಾಗರ ಭವರೋಗ ಔಷಧಿ. ತೂ ನೀನು ಮಾನವ ಸ್ವರೂಪದ ದೇವತೆಯು. ನೀನು ಜ್ಞಾನಾಕಾಶದ ಸೂರ್ಯನು. ನೀನು ದಯಾಸಾಗರನು. ನೀನು ಭವರೋಗಗಳನ್ನೆಲ್ಲ ಔಷಧ ಸ್ವರೂಪನು. ತೂ ಹಿ ನದೀನ ಚಿಂತಾಮಣಿ ತೂ ತವ ಭಕ್ತ ಸ್ವಾರ್ಧುನಿ ತೂ ಬುಡತಿಯಾನ ಭವ್ಯತರಣಿ ತೂ ಭೀತಾನಿ ಅಕ್ಷಯ. ನೀನು ದೀನ ದರಿದ್ರರ ಚಿಂತಾಮಣಿಯು. ನೀನು ಭಕ್ತರನ್ನು ಉದ್ಧಾರಗೊಳಿಸುವ ಉದಾರಿಯು. ನೀನು ಮುಳುಗುವವನಿಗೆ ಆಧಾರಿಯು. ನೀನು ಅಂಜುಳುಕುಳರಿಗೆ ಆಶ್ರಯದಾತನು. ಜಗಾಚೆ ಆದ ಕಾರಣ ಜೇಕಾ ವಿಮಲ ಚೈತನ್ಯ ತೇ ತುಮೀಚ ಅಹಾದಯಾಗನ ವಿಶ್ವಃ ವಿಲಾಸ ತುಮಚಾಚಿ. ಜಗದ ಸೃಷ್ಟಿಯ ಮೂಲ ಕಾರಣನು ನೀನು. ನೀನು ಜಗದ ಚೈತನ್ಯನು. ಮಾಯಾರಹಿತ ಬ್ರಹ್ಮನೂ ಹೌದು. ನಿನ್ನ ಹೃದಯವು ಅತಿ ದಯೆಯಿಂದ ತುಂಬಿದೆ. ಈ ವಿಶ್ವವು ನಿನ್ನ ಆಟದಿಂದಲೇ ನಿರ್ಮಾಣವಾಯಿತು. ಆಪಣ ಜನ್ಮರಹಿತ ಮೃತ್ಯುಹೀನ ಅಪಣಂಪ್ರತ ತೇಜ ಅಖೇರ ಕರೋನಯೇತ ಪೂರ್ಣ ವಿಚಾರೇ ಶೋಧಿತಾಂ. ನೀನು ಜನ್ಮರಹಿತನು. ಮೃತ್ಯು ಕೂಡ ನಿನ್ನ ಮೇಲೆ ಯಾವುದೇ ಪರಿಣಾಮ ಬೀರಲಾರದು. ಗಹನ ಚಿಂತನ ಮಾಡಿದ ಮಾನವನು ಅಂತಿಮವಾಗಿ ಈ ತೀರ್ಮಾನಕ್ಕೆ ಬರುವನು. ಜನ್ಮ ಆಣಿ ಮರಣ ಹೀ ದೋನಿ ಅಜ್ಞಾನ ಜನ್ಯ ದೋಹೋಪಾಸೂನು ಅಲಿಪ್ತ ಆಪಣ ಮೋಹೀಂಚ ಮಹಾರಾಜ. ಜನ್ಮ ಮರಣ ಬ್ರಹ್ಮಗಳೆಲ್ಲವೂ ಅಜ್ಞಾನದಿಂದ ಉಂಟಾಗಿವೆ. ಆದರೆ ನೀನು ಜಗದ ಈ ಎಲ್ಲ ಕ್ರಮಗಳಿಂದ ಮುಕ್ತನಾಗಿರುವೆ. ಆದ್ದರಿಂದ ನೀನು ಅಲಿಪ್ತನು. ಪಾಣಿ ಜಪ್ಯಾತೆ ಪ್ರಗಟಲೆ ಮಣೋನಿಕಾ ತೇತ ಉಪಳಲೆ ತೇ ಪೂರ್ವೀಚ ಹೋತೆ ಪೂರ್ಣ ಬರಲೆ ಆಲೆ ಮಾತ್ರ ಆತುನಿ. ನೀರಿನ ಗೆರೆ ಚಿಮ್ಮಿದಾಗ ಅದಕ್ಕೆ ಸೆಲೆ ಬುಗ್ಗಿ ಕಾರಂಜಿ ಎಂಬುದು ಯುಕ್ತ ನಾಮ. ಹಾರದ ನೀರು ಕೇವಲ ಶಿಲಾ ರೇಖೆ. ಅಲ್ಲಿ ನೀರಿನ ಉಗಮ ಮೊದಲೇ ಇತ್ತು. ಒಳಗಿನಿಂದ ಹೊರಗೆ ಪುಟಿಯಿತು. ಕಾಚೇತ ಆಲೆ ಜೀವನ ಮಣೋನಿ ಲಾಧಲೆ ಅಭಿಗಾನ ಜರಾಯೇ ಸೇತಿ ಜಲಾಗೂನ ಜಲಾಭಾವಿ ಕಾಂಚಾಚಿ. ನೀರ ಸಲೆ ಹತ್ತಿ ಚುಮ್ಮಿದ ನೀರು ಬಾವಿ ಕೆರೆ ಸರೋವರ ನೀರೇ ಇಲ್ಲದಿದ್ದರೆ ಆಗ ಅದು ಕೇವಲ ಒಣ ಕೆರೆ. ಈ ಮಾನವ ಶರೀರದಲ್ಲಿ ಆತ್ಮದ ಪ್ರವೇಶವಾಗಿದೆ. ಜಲದ ಉಗಮದ ರೀತಿ ಲಾಗಲ ಆಣಿ ಆಟಲ ಹೇ ಮುಳಿ ಠಾವೇನ ಜಲ ಕಾಕಿ ಜಲ ಕಾಂಚೇಲ ದೇತ ನವಹತೆ ಮಹತ್ವ ಮುಳಿ. ನೀರು ಹತ್ತೋದು ನೀರು ಬತ್ತೋದು ಸೇಲೆಯ ಲಕ್ಷಣವಲ್ಲ. ಸೇಲೆ ಇಲ್ಲದ ಶಿಲೆಗೆ ಇಲ್ಲ ಬೆಲೆ. ಅದು ಕೇವಲ ಒಣ ಕಲ್ಲು. ಕಾಂಚೇಸಿ ಮಾತ್ರ ಅಭಿಮಾನ ಜೀವನಾಚೆ ಪರಿಪೂರ್ಣ ಮಣೋನ್ನತೆ ಆಠತ ಧಾರುಣ ದೈನ್ಯಾವಸ್ಥಾಯೇ ತೀಸಿ. ಬಾವಿ ಕೆರೆಗಳು ತುಂಬಿದಾಗ ಸೆಲೆಗೆ ಗೆಲವು. ಸಕಲ ಜೀವ ಜಗತ್ತಿಗೆ ಜೀವನ ಕೊಡುವ ಸ್ಫೂರ್ತಿ ಬತ್ತಿದ ಕೆರೆ ಬಾವಿಗಳು ಸಕಲ ಜೀವಜಾತದ ದೈನ್ಯಕ್ಕೆ ಕಾರಣ. ನರದೇಹಾಯಿ ಕಾಂಚಕರಿ ಶ್ರದ್ಧಾ ಚೈತನ್ಯ ವಿಮಲವಾರಿ ಕಾಂಚಾನಂತ ಹೋತಿ ಜರಿ ತರೀನ ಪಾಟಲ ತೋಯಾಚ. ಈ ನರದೇಹವು ಒಣ ಕೆರೆ ಬಾವಿಯಂತೆ ಕೇವಲ ಶಿಲಾರೇಖೆ ಪವಿತ್ರ ಅರಿವು ತಿಳಿ ನೀರಿನ ಬುಗ್ಗೆಯಂತೆ. ಅಂತಹ ಎಷ್ಟೋ ಎಣಿಸಲಾರದಷ್ಟು ನೀರಿನ ಶಿಲಾರೇಖೆ ನೀರಿನ ಬುಗ್ಗಿ ಕರುಣಿಸು. ಮಣೋನ ಅಜ್ಞಾನ ಆಪಣ ಮೀ ಮಣತ ಸೇ ದಯಾಗನ
ಅಜ್ಞಾನ ನಗತ್ಯ ಕಂದನ ಕರಣ್ಯ ವ್ಯವ ವಜ್ರತುಮೀ. ಆದುದರಿಂದಲೇ ಆದಿ ಇಲ್ಲದೆ ಕರುಣಾಮಯ್ಯೇ, ಈ ಅಜ್ಞಾನವೆಂಬ ಪರತತ್ವವನ್ನು ನಾಶಗೊಳಿಸಲು ನೀನು ಒಂದು ವಜ್ರಾಯುಧವಾಗಿದೆ. ಐಸೆ ಕಾಂಚ ಅಜವರ ಬಹುತ ಜಲ್ಯ ಭೂಮಿವರ ಹಲ್ಲಿ ಅಜೋನ ಹೋಣಾರ ಪುಡೇಲ ಕಾಲಸ್ತೇನ. ಇಲ್ಲಿಯವರೆಗೆ ಅಂತಹ ಎಷ್ಟೋ ಜನರು ಹುಟ್ಟು ಈ ಭೂಮಿಯಲ್ಲಿ ಆಗಿದೆ, ಈಗಲೂ ಕೂಡ ಆಗುತ್ತಲಿದೆ, ಭವಿಷ್ಯತ್ತಿನಲ್ಲಿ ಇನ್ನೂ ಹೆಚ್ಚೆಚ್ಚು ಹುಟ್ಟಿ ಬರುವರು. ಇದೆಲ್ಲವೂ ಕೇವಲ ಕಾಲದ ಪ್ರೇರಣೆಯಿಂದಾಗಿಯೇ. ತ್ಯಾ ಪ್ರತ್ಯೇಕ ಕಾಂಚೆ ಪ್ರತ ನಿರಾಳೆ ನವರೂಪ ಮಿಳಾತ ಜೇಣೆ ಕರೋಣ ಜಗತಾತ ಓಳಗದಾಂಚೆ ಪಟತೆಸಿ. ಅಂತಹ ಪ್ರತಿಯೊಬ್ಬರಿಗೂ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಗುರುತಿಸಲ್ಪಡುತ್ತಾರೆ. ಆತ ಚೈತನ್ಯ ಪ್ರತ ಮೀತೋ ಮಣಾಟೆ ಮಣಾಣೇನ ಉಚಿತ ಕಾಕಿ ಚೇತನ ಸಂಭವತೆ ದ್ವೈತ ತೇಚಿ ಚೈತನ್ಯ ನಿಶ್ಚಯೇ. ಆದುದರಿಂದಲೇ ಈ ಪವಿತ್ರ ಜಾಗೃತಾ ವ್ಯವಸ್ಥೆಯನ್ನು ವಿಶ್ಲೇಷಿಸಲು ನಾನು ಮತ್ತು ನೀನು ಸರಿಯಲ್ಲ. ಏಕೆಂದರೆ ಎಲ್ಲಿ ದೈವತ ಸಾಧ್ಯವಿಲ್ಲವೋ ಅದು ಅವಶ್ಯಕವಾಗಿ ಶುದ್ಧ ಜಾಗೃತಾವಸ್ಥೆ. ಅಣಿ ವ್ಯಾಪ್ತಿ ಚೈತನ್ಯಾಚಿ ಅವಘ್ಯ ಜಗಟಾಯಿ ಸಾಚಿ ಮಗಮಿ ತೂಯ ಭವನೇಚಿ ಸಂಗತ ಕೈಶೀಲಾಗತೆ. ಎಲ್ಲಿಯವರೆಗೆ ಶುದ್ಧ ಜಾಗೃತಾವಸ್ಥೆಯು ನಿಜವಾಗಿಯೂ ಈ ಜಗತ್ತನ್ನು ಆವರಿಸಿಕೊಳ್ಳುತ್ತದೆಯೋ ಆಗ ನಾನು ನೀನು ಎಂಬ ಇಬ್ಬಾಗ ಭಾವ ಉದಯಿಸಲು ಹೇಗೆ ಸಾಧ್ಯ? ಜಲಮೇಘ ಗರ್ಭಿಚೆ ಏಕ ಪಣಿ ಏಕ ಸಾಚೆ ಅವತರಣೆ ಭೂವರಿ ಹೋತೆ ತ್ಯಾಚೆ ಭೇದ ಹೋತಿ ಅನೇಕ. ಮೇಘ ಗರ್ಭದೊಳಗಿನ ನೀರು ಎಲ್ಲೆಲ್ಲೂ ಒಂದೇ ರೀತಿಯದು, ಆದರೆ ಅದು ಧರೆಗಿಳಿದಂತೆ ಬೇರೆ ಬೇರೆ ಕೆಲಸಗಳನ್ನು ವಹಿಸಿಕೊಳ್ಳುತ್ತದೆ ಅಥವಾ ಬೇರೆ ಬೇರೆ ಆಕೃತಿಯನ್ನು ಹೊಂದುತ್ತದೆ.